स्वरतमौ प्रचण्डकश्यपात्मजं श्वेतपद्मधरं देवं तं सूर्या ದೇಹದಾಪ್ತಿಯೊಳಗಿದೆ ಹರಿಯಬಾರದ ದೋರಸ ದೇಹದಾಪ್ತಿಯೊಳಗಿದೆ ಮನದಿ ಮೂಡಿದ ಅಂಧಕಾರ ಮನದಿ ಮೂಡಿದ ಅಂಧಕಾರ ಬಂದು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿ ನಿಂದು ತಾಪನೆ ಬಂದು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನೊಂದಿಯ ನಿಂದು ತಾಪನೆ ಶೋಷೋಧನೆಯ ಗೈಯದೆ ಶೋಷೋಧನೆಯ ಗೈಯ ಶಾಂತಿ ನೀಡೋ ಶ್ಯಾಮಲಾಂಗ ಶಾಂತಿ ನೀಡೋ ಶ್ಯಾಮಲಾಂಗ ಹರಿಯಲಾಗದ ಘೋರ ಸಂದೇಹ ಭಾಸ್ಕರ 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 ಕಂದ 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 ಕುಮಾರ. ಆಹಾ ಆಹಾ, ಯಾರು ತಾಯಿ? ನನ್ನ ಏಕಾಗ್ರತೆ ಭಂಗಪಡಿಸಿದ ನೀನು ಯಾರು ತಾಯಿ? ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸ ಸ್ತ್ರೀ ನಾನು. ಈ ನಿರ್ಭಾಗ್ಯಗಳನ್ನು ಕುಂತಿ ಎಂದು ಕರೆಯುವರು ಕಂದ. ಕುಂತಿಯೇ ಕುಂತಿಯೇ, ಅರ್ಜುನನ ಎತ್ತ ಮಾತೆ, ನನ್ನ ಎತ್ತ ಮಾತೆ. ಅಮ್ಮ ಅಮ್ಮ, ಇದೋ ನಿನಗೆ ಶಿರಸಾಷ್ಟಾಂಗ ನಮಸ್ಕಾರ. ಕುಮಾರ, ಅಮ್ಮ, ಬಹುದಿನದ ಬಯಕೆ ಫಲಿಸಿದಮ್ಮ. ಬಯಸಿದ ಧನುಷವು ಲಭಿಸಿದಮ್ಮ. ಬಹುದಿನದ ಬಯಕೆ ಫಲಿಸಿದಮ್ಮ. ಬಯಸಿದ ಧನುಷವು ಲಭಿಸಿದಮ್ಮ. ಬಹುದಿನದ ಬಯಕೆ ಫಲಿಸಿದಮ್ಮ.
ತೋರಿದೆ ಕುವರನ ತೋರೆ ಜನಿಸಿದ ಮರುಕ್ಷಣವೇ ಜಲಗೆದೆಯಂತೆ ಜನನಿ ಅಮ್ಮ ಜನಿಸಿದ ಮರುಕ್ಷಣವೇ ಜಲಗೆದೆಯಂತೆ ಮಗುವಮ್ಮನಾದಾಗ ಮಗುವಮ್ಮನಾದಾಗ ಬಹುದಿನದ ಬಯಕೆ ಫಲಿಸಿದಮ್ಮ ಬಯಸಿದ ಧನುಷವು ಲಭಿಸಿದಮ್ಮ ಬಹುದಿನದ ಬಯಕೆ ಫಲಿಸಿದಮ್ಮ ಮಾಡಿದ ಪರಾದ ಏನದು ತಾಯಿ ಇಲ್ಲ ಮಗನೇ, ಇದರಲ್ಲಿ ನಿನ್ನ ಅಪರಾಧವೇನೂ ಇಲ್ಲ ಕಂದ. ಮಾಡಿದ ಪರಾದ ಏನದು ತಾಯಿ ಅಕ್ಷಮ್ಯವೆನಿಸೆ ಜೀವವ ಪೊರೆರೆ ಅಕ್ಷಮ್ಯವೆನಿಸೆ ಜೀವವ ಪೊರೆರೆ ಮಗನ ಮಮಕಾರ ಬೇಕಿಲ್ಲವೇ ತಾಯೇ ಜನನಿ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲವೇ ತಾಯೇ ಜನನಿ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಹಾಗೆಲ್ಲ ಬೇಡ ಕಂದ. ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ಐವರ ಮಾತೆ ಬಹುದಿನದ ಬಯಕೆ ಫಲಿಸಿದಮ್ಮ ಬಯಸಿದ ಧನುಷವು ಬಿಟ್ಟಿದಮ್ಮ ಬಹುದಿನದ ಬಯಕೆ ಫಲಿಸಿದಮ್ಮ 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 ಕೀರ್ತಿಶಾಲಿಯಾಗು ಕುಮಾರ, ಕೀರ್ತಿಶಾಲಿಯಾಗು. ಎಂತಹ ಕೀರ್ತಿಯಮ್ಮನೊಂದು ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಲ್ಲಿನ ಜಲಚರಗಳು ಈ ಪಾಪಿ ದೇಹವನ್ನು ತಿನ್ನದೆ ಬಿಟ್ಟು ಬಿಟ್ಟವಲ್ಲ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿ ಮಮತೆಯಿಂದ ಸಾಕಿಸಲು. ಹೀಗಿರುವಲ್ಲಿ ಎಲ್ಲರೂ ನನ್ನನ್ನು ಸೂತ ಹೀನ ಕುಲದೆಂದು ಕರೆಯುತ್ತಿದ್ದಾಗ ನೀನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿ. ಹೋಗಲಿ ಬಿಡು, ನೀನು ನನ್ನ ಎತ್ತ ತಾಯಿ, ಆ ದೈವಕ್ಕೆ ಸಮಾನಳು.
ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪೆಯನು. ಇದುವರೆಗೂ ಮಗನೆಂಬ ಮಮಕಾರ ಬಂದು ಕರುಣೆಯ ತೋರದೇ ಇಲ್ಲ. ಈ ಉಪಕಾರದ ಬರವನ್ನು ಹೇಗೆ ತಿಳಿಸಲಿ ತಾಯಿ, ಹೇಗೆ ತಿಳಿಸಲಿ? ಕಂದ ನೀನು ಹೀಗೆಲ್ಲ ಮಾತನಾಡಬಾರದು ಕಂದ. ಮೊದಲೇ ನೊಂದು ಹೋಗಿರುವ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ನಾಡುತ್ತಿರು. ಇದುವರೆಗೂ ನೀನು ಜೀವಿಸಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದಿರಲಿಲ್ಲ. ಕುಮಾರ, ನಾನು ಬಾಲ್ಯದಲ್ಲಿ ಮಾಡಿದ ಅಪರಾಧವನ್ನು ಕ್ಷಮಿಸು ಕಂದ, ಕ್ಷಮಿಸು. ಅಮ್ಮ ಅಮ್ಮ
ನೀನು ಈ ರೀತಿ ಮಾತನಾಡ್ತಿರುವುದು ಬಾಲಕನಾದ ನನಗೆ ಶ್ರೇಯಸ್ಕರ. ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡಬಲ್ಲೆ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವನಿಗೆ ಈ ಪಾಪಿಕಂತಹ ಪುಣ್ಯವು ಇಲ್ಲಿ ಲಭಿಸಬೇಕು. ನಿನ್ನ ವ್ಯಥೆಯನ್ನು ಬಿಡುತ್ತಾಯಿ. ಹೋಗಲಿ ಬಿಡು ಕಂದ, ಆಗಿದ್ದು ಆಗಿ ಹೋಯಿತು. ಈಗಲಾದ್ರೂ ನಿನ್ನ ಸಹೋದರನ ಸೇರಿ ಅವರೊಂದಿಗೆ ಬಾಂಧವ್ಯವನ್ನು ಬೆಳೆಸು. ಅವರಿಗೆ ಕೆಡಕನ್ನು ಹಾರೈಸಬೇಡ ಕಂದ. ಇದೊಂದು ಮಾತನ್ನು ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಕೇಳಿ ನಡೆಸಿಕೊಡು. ನಾನು ಜೀವಿಸಿದವರೆಗೂ ಸ್ವಾಮಿಗಳು ಅವನು ಮಾತ್ರ ಎಂದಿಗೂ ಮಾಡಲಾಗ್ತಾ. ಹಾಗಲ್ಲ ಮಗನೇ, ನಿನ್ನ ಹೆತ್ತ ತಾಯದ ನಾನೇ ನಿನ್ನ ಬಳಿ ನಿಂತು ಭಿಕ್ಷೆ ಬೇಡುತ್ತಿರುವೆನು. ಸೌಭಾತ್ರ ದಾನ ಮಾಡು ಕಂದ. ಪಾಂಡವರಲ್ಲಿ ವೈರತ್ವನು ಕಳೆ. ಅವರನ್ನು ಉಳಿಸು ಕುಮಾರ, ಉಳಿಸು. ನೀನೇ ಹೇಳು ಅಮ್ಮ. ನೀನು ವೀರ ಮಾತೆ, ನೀನೇ ಹೇಳು. ಪರದಾತನನ್ನು ನಂಬಿ ಈ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಕೊಲೆ ಪಾತಿಗಿಂತಲೂ ಕಡೆಯಾಗುತ್ತವೆ. ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿಸರಿ. ನಾಳೆ ಹುಟ್ಟುವ ಮಕ್ಕಳು ಅವಮಾನ ಸಭಿಸರಿ. ಈ ಸನ್ನಿವೇಶದಲ್ಲಿ ಎತ್ತ ತಾಯಿಯಾದ ನೀನು ಹಿತಬೋಧನೆ ಮಾಡುತ್ತಾಯಿ. ನಿಶ್ಚಯ ಕಂದ. ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರಲ್ಲವೇ? ಅವರ ಕ್ಷೇಮವೇ ನಿನ್ನ ಕ್ಷೇಮವಲ್ಲವೇ? ಅವರನ್ನು ಕಾಪಾಡುವ ಭಾರವು ಹಿರಿಯನಾದ ನಿನ್ನ ಧರ್ಮವಲ್ಲವೇ? ಕುಮಾರ, ನೀವಾರು ಜನರು ಸೇರಿ ರತ್ನ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವುದನ್ನು ನಿನ್ನ ಹೆತ್ತ ತಾಯ್ದ ನಾನು ಕಣ್ತುಂಬ ನೋಡಿ ಸಂತೋಷ ಪಡಬಾರದೇ ಕುಮಾರ? ಹೇಳು ಮಗನೇ, ಹೇಳು. ಇದುವರೆಗೂ ಅಮ್ಮ, ಇದುವರೆಗೂ ಆ ಸಹೋದರ ಭಾವವೇ ನನಗಿರಲಿಲ್ಲ. ನಾನು ಮಾಡಿದ ತಪ್ಪೇನು ತಾಯಿ? ನೀನು ನಿಷ್ಕರಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವುದರಲ್ಲಿ ಒಣಗಿ ಹೋಗಿರೋದು. ಮತ್ತೆ ಸಿಗುವುದೇನಮ್ಮ? ಮಮಾ ಪ್ರಾಣಾಯಿ, ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವೇಲಿ ಬಂದ ತಾಯಿ. ಬಿಡುತ್ತಾಯಿ ನನ್ನ ವ್ಯಥೆಯನ್ನು. ಲೋಕೈಕ ವೀರನಾದ ನೀನು ಆ ಕೌರವರೊಡನೆ ಸೇರಿ ಪಾಂಡವರ ಮೇಲೆ ದ್ವೇಷವನ್ನು ಸಾಧಿಸುತ್ತಿರುವಾಗ ನಾನು ಭಯಪಡದೆ ಹೇಗಿರಲಿ ಕಂದ? ಹೋಗಲಿ ಬಿಡಪ್ಪ. ಅವರೊಡನೆ ಕೂಡಿ ಬಾಳಲು ಇಷ್ಟವಿದ್ದಿದ್ರೆ ಹೋಗಲಿ. ಕುಮಾರ, ನಾಳಿನ ಯುದ್ಧದಲ್ಲಾದರೂ ಪರಾನ್ಮುಖನಾಗು ಮಗನೇ. ಅಮ್ಮ, ಈ ಕಣದಂತ ಅನಿಚರಲ್ಲ. ಪೌರುಷರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯಲು. ಕುಮಾರ, ಉಳಿದಿದ್ದು ದೈವ ಇಚ್ಛೆ. ಆತನ ನನ್ನೊಡನೆ ಇಟ್ಟು ವಿಶ್ವಾಸವನ್ನು ನೀನನ್ನು ಬಲ್ಲೆ. ನಿನ್ನು ಸೇರಿ ಈ ಪ್ರಪಂಚವೇ ನನ್ನನ್ನು ದೂಡಿಬಿಟ್ಟಿದ್ದಾಗ ಮನ್ನಣೆಯನ್ನು ಸಾಕಿ ಸಲಹಿದವನಲ್ಲವೇ? ಕುಲಹೀನನ್ನು ಉದ್ಧಾರ ಮಾಡಿ ಅಂಗದೇಶಕ್ಕೆ ಪಟ್ಟಾಭಿಷೇಕ ಮಾಡಿದೆ. ತನ್ನ ಪ್ರಾಣದ ಪ್ರಾಣದಂತೆ ಹೃದಯ ಸಗನಂತೆ ನನ್ನನ್ನೇ ರಾಜಸ್ತಂಭ ನಂಬಿ ಈ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನು ತರೆಯುವುದು ಧರ್ಮವೇ? ಸರ್ವದ ಆಗಲಾರದು. ನಾನು ಪರಾನ್ಮುಖನಾಗಲಾರೆ ತಾಯಿ. ಹೋಗಲಿ ಬಿಡು ಕಂದ. ಇನ್ನು ಮುಂದೆ ನಾನು ಹೆಚ್ಚಿಗೆ ತೊಂದರೆಗೊಳಿಸಲಾರೆ. ಕುಮಾರ, ನಾಳಿನ ಯುದ್ಧದಲ್ಲಿ ನಿನ್ನ ಸಹೋದರರು ನಿನ್ನ ಕೈಗೆ ಸಿಕ್ಕಿದರೆ ಅವರನ್ನು ಕೊಲ್ಲಬೇಡ, ಉಳಿಸು ಕುಮಾರ. ಜನನಿ, ಆಗಬಹುದು. ಯಾರನ್ನಾದರೂ ಉಳಿಸುವನು. ಆ ನನ್ನ ಪರಮ ವೈರ ಎನ್ನಿಸಿದ ಉಳಿಸಲಾರೆ. ಅರ್ಜುನನ ಮೇಲೆ ನಿನಗೆ ಇಷ್ಟೊಂದು ದ್ವೇಷ ಬೇಕೆ ಕಂದ? ಆತನ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ಕೌರವೇಶ್ವರಗಳು ಸಂತೋಷ ಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕ. ಅಯ್ಯೋ ದೇವರೇ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶವಿರುವುದು. ಕುಮಾರ, ಅರ್ಜುನನಿಂದ ನಾನೇ ಮೃತಪಟ್ಟರು. ಬೇಡ ಕಂದ. ನನ್ನಿಂದ ಅರ್ಜುನನೇ ಮೃತಪಟ್ಟರು. ಬೇಡ ಮಗನೇ, ಬೇಡ. ಐವರು ಮಕ್ಕಳು ಉಳಿದೇ ಉಳಿಯವರು. ನಿನ್ನ ವ್ಯಥೆಯನ್ನು ಬಿಡುತ್ತಾಯಿ. ಹೋಗಲಿ ಬಿಡಪ್ಪ. ಆಯಸ್ಸು ಇದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು. ಅದೇ ಈ ಹೆತ್ತ ಹೊಟ್ಟೆಗೆ ಸಂತೋಷ. ಕುಮಾರ, ಕೊನೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆ ಯಾಕಂದ? ಅದೇನು ಕೇಳ್ತಾಯಿ? ಸತ್ಯವಾಗಿಯೂ ನಡೆಸಿಕೊಡುವೆಯಾ? ಅಮ್ಮ, ನೀನೊಂದು ಮಾತನ್ನು ನಡೆಸಿಕೊಡದ ಕಡುಪಾಪಿ ಎಂದು ಭಾವಿಸಿದ್ದೇನೆ. ಅದೇನು ಕೇಳ್ತಾಯಿ? ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ. ಸತ್ಯ ಸಾಕ್ಷಿ ಧರ್ಮವನ್ನು ಬಿಡಲೊಲ್ಲೇ. ಕಟ್ಟ ಕಡೆಯೋ ಕರ್ಮದಾದಿಗೆ ಕಾಲಿಡಲೊಲ್ಲೇ. ಇದೋ ಕೊಡುವೆನು ಭಾಷೆಯನು
ಕಂದ. ಅದೇನು ಹೇಳ್ತಾಯಿ? ದೊಡ್ಡ ಬಾಣವ ತೊಡೆದರು ನೀನು ಕಟ್ಟ ಕಡೆಯ ತನಕ ಕರಮುಗಿದು ಬೇಡುವೆನು ರಕ್ಷಿಸು ಎನ್ನ ನೀನು ಪ್ರಾಣವನಕ. ದೊಡ್ಡ ಬಾಣವ ತೊಡೆದರು ನೀನು ಕಟ್ಟ ಕಡೆಯ ತನಕ ಕರಮುಗಿದು ಬೇಡುವೆನು ರಕ್ಷಿಸು ಎನ್ನ ನೀನು ಪ್ರಾಣವನಕ. ನಾಳಿನ ಯುದ್ಧದಲ್ಲಿ ನೀನು ದೊಡ್ಡ ಬಾಣವನ್ನು ಪುನಃ ಇಂದ್ರನು ಮೋಸದಿಂದ ಕವಚವನ್ನು ಅವನ ದುರಾತ್ಮ ಸರಿಯಾಗಿ ಇಂದ್ರನು ಸರ್ವೋತ್ತಮವಾದ ಬಿಲ್ಲನ್ನು ಬಿಡುತ್ತಾನೆ. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡಿದೆ. ಈಗ ನನ್ನ ಹೆತ್ತತಾಯಿಯಾದ ನೀನು ದೊಡ್ಡ ಬಾಣ ಪುನಃ ತೊಡಬೇಡ ದೈವ ಪ್ರಪಂಚ ಎಲ್ಲವೂ ಸಜ್ಜು ಮಾಡಲಿ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಪಡೆಯುವೆ. ಶ್ರೀಕೃಷ್ಣ ಪರಮಾತ್ಮನ ಕುಡಲೋಪಾಯವು ಕಲಿಸುತ್ತೆ. ಈ ಹಿತದಲ್ಲಿ ನಮಗೆ ಖಂಡಿತವಾಗಿಯೂ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷದಂತಾಗಲಿ. ಹೋಗಿ ಬಾ ತಾಯಿ. ಕುಮಾರ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ಅಮ್ಮ, ಈ ನಿನ್ನ ಮಗನ ಮೇಲೆ ನಿನ್ನ ಸಂದೇಹವೇ? ಬೇಡ ತಾಯಿ, ನೀನು ಹೋಗಿ ಬಾ ತಾಯಿ. ಅಮ್ಮ ಅಮ್ಮ ಏನು ಕಂದ? ಸ್ವಲ್ಪ ಹೀಗೆ ಬಾ ತಾಯಿ. ಏನು ಮಗನೇ? ಕೊನೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡಬೇಕೆಂದು ಅತಿ ವಿನಯದಿಂದ ಪ್ರಾರ್ಥಿಸಿಕೊಂಡಿದ್ದನು ತಾಯಿ. ಅದೇನು ಹೇಳು ಮಗನೇ, ಸತ್ಯವಾಗಿಯೂ ನಡೆಸಿಕೊಡುವೆನು. ಅಮ್ಮ, ಈ ಯುದ್ಧ ಮುಗಿಯುವವರೆಗೂ ನಾನು ನಿನ್ನ ಮಗನ ವಿಚಾರವನ್ನು ಯಾರಲ್ಲಿ ಸಹಾಯ ದೈವವಶಾತ್ ಈ ಯುದ್ಧದಲ್ಲಿ ನಾನೇನಾದರೂ ಪಡೆದರೆ ಬೇಡ ಕುಮಾರ, ಹಾಗೆನ್ನ ಬೇಡ ಕಂಡ, ಹಾಗೆನ್ನ ಬೇಡ. ಸತ್ಯಸಂಧನಾದ ಧರ್ಮರಾಯನಿಗೆ ನನ್ನ ಉತ್ತರಾಜ್ಞೆಯನ್ನು ಮಾಡಿಸಿಕೊಡಬೇಕೆಂದು ಅತಿ ವಿನಯದಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಅಯ್ಯೋ ದೈವವೇ, ಇಂತಹ ಸಂಕಟನಾಥನ ಸಾಮ್ರಾಜ್ಯವು ಸ್ಥಾಪನೆಗೊಳ್ಳುವುದಾದರೆ ಅಂತಹ ಸಾಮ್ರಾಜ್ಯವು ಪ್ರಪಂಚದಿಂದಲೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಮಗನು ಬಗೆ ಬಗೆಯಳು ಅಮ್ಮ
ಹೋಗಿ ಬರುವೆಯ ಹೋಗಿ ಬರುವೆಯ ಹೋಗಿ ಬರುವೆಯ ಜನನಿ ಹೋಗಿ ಬರುವೆಯ ಮಗನೇ ನಿನ್ನ ಮೊಗವನು ಈ ಯುಗದಿ ಕಾಣಲಹುದೆಯೆಂದು ಮಗನೇ ನಿನ್ನ ಮೊಗವನು ಈ ಯುಗದಿ ಕಾಣಲಹುದೆಯೆಂದು ಬಗೆ ಬಗೆಯೊಳು ನೊಂದು ಕಣ್ಣೀರಗರದೆ ಬಗೆ ಬಗೆಯೊಳು ನೊಂದು ಕಣ್ಣೀರಗರದೆ ಮಗನೇ ಕಂದ ಹೋಗಿ ಬರುವೆನಾ ಕಂದ ಹೋಗಿ ಬರುವೆನಾ ಹೋಗಿ ಬರುವೆಯ ಹೋಗಿ ಬರುವೆಯ ಹೋಗಿ ಬರುವೆನಾ ಕಂದ ಹೋಗಿ ಬರುವೆನಾ ದೈವಾನುಕೂಲವಿಲ್ಲದವರು ಈ ಪ್ರಪಂಚದಲ್ಲಿ ಬಂದಿದ್ದರು ವ್ಯಕ್ತವಲ್ಲವೇ? ಏ ವಿಧಿ ನಿನ್ನ ಲೀಲೆಯು ಅಗಣಿತವಾದದ್ದು. ವಿಧಾತದ ನಾಟಕ ಬಲ್ಲವರ್ಯಾರೋ ಮಾನವ ಜೀವ ಮೋಹಾಂತಕಾರ ಎಲ್ಲ ಮಾಯೆ ಮಾಯಾಜಾಲ ವಿಧಿ ಗೈದ ನನ್ನ ಜಗದಿ ವಿಧಿ ಗೈದ ಚಂದಯ ಬಾಳೆ ಕಣ್ಣೀರು ಜಗದೆ ಚಂದಯ ಬಾಳೆ ಕಣ್ಣೀರು ಜಗದೆ ಬಾಲಿ ಪಾರ್ಯಾರಿ ದೀನನ ದಯದಿ ಬಾಲಿ ಪಾರ್ಯಾರಿ ದೀನನ ದಯದಿ ಗಾಡಿಸಯ ಕರ್ಮದ ಬಂಧನ ಗಾಡಿಸಯ ಕರ್ಮದ ಬಂಧನ ಹಾರಿಯ ಕಾಣದ ಹಾರಿಯ ಕಾಣದ ಜಗದಿ ಗೈದ ಜಗದಿ ಹರಿಸಿದೆ ಕಣ್ಣೀರ ವಿಜಯ ವಿಜಯ ಜಮದೊಳೀಕ್ಷಿಸೈ ತೆರಳಿ ನನ್ನ ಭೂಮಿಯ ಪರಿಯ ವಿಜಯ ಪಾತ ಪರಮಾತ್ಮ ವಿಜಯ ವಿಜಯ ಜಮದೊಳೀಕ್ಷಿಸೈ ತೆರಳಿ ನನ್ನ ಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯ ಸ್ವಲಿಪರ
ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಹೋರಾಡುವ ಕ್ಷತ್ರಿಯ ವೀರರನ್ನು ನಾನೊಂದು ಸಾರಿ ನೋಡುವೆನು. ಆ ದುರ್ಯೋಧನ ಇದಕ್ಕಾಗಿ ತನ್ನ ಪ್ರಾಣಗಳನ್ನು ತೃಣವೆಂದು ಪರಿಗಣಿಸಿ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರರನ್ನು ಒಂದು ಸಾರಿ ತೋರಿಸುವುದೇವಾ? ಅರ್ಜುನ, ನಿನ್ನೆ ಇಚ್ಛಿದ್ದಂತಾಗಲಿ ನೋಡಿ. ಕೌರವನ ಚಿತ್ರನಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಉನ್ಮಲಿತವಾದ ಸಾಗರದಂತೆ ಇತ್ತ ನೋಡು ಪಾರ್ಥ, ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವರು. ಅವರ ಹಿಂದೆ ಸೌರರಾಜರಾದ ಸಕುನಿ, ಜೈದ್ವತನ ಬಲ್ಲಗಡೆ ಒಂದೇ ವಿಧವಾದ ಚತುರಾಸ್ತ್ರಗಳಲ್ಲಿ ಕುಳಿತಿರುವವರೇ ದುರ್ಯೋಧನ 98 ಮಂದಿ ಸಹೋದರರು. ಅವರ ಸಮ್ಮುಖದಲ್ಲಿ ದುರ್ಯೋಧನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವರು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಶ್ವೇತವಸ್ತ್ರಧಾರಿಯಾಗಿ ಕುಳಿತಿರುವ ಮಹಾಪುರುಷ ನಿಮ್ಮ ಪೂಜ್ಯ ಪಿತಾಮಹ ಭರತ ವಂಶದ ಕೀರ್ತಿ ಜ್ಯೋತಿ. ಅರ್ಜುನ, ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷರಿಗೆ ಒಂದು ಬಾರಿ ನಮಸ್ಕರಿಸು. ಆಜ್ಞೆ ಮಾಧವ. ಭೀಷ್ಮಂ ಕುರುಪಿತರಿಗೆ ವಂದಿಸುವೆನು. ಈ ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ ಹಾ ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಪರಮಾತ್ಮ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ವಾಸುದೇವ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಕರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈ ಕಾಲು. ಪರಮಾತ್ಮ, ಕರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈ ಕಾಲು, ಕರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈ ಕಾಲು. ಪರಮಾತ್ಮ, ಕರುತ್ತಿದೆ ಗಾಂಡೀವ ಸೊಲುತ್ತಿದೆ ಕೈ ಕಾಲು. ಅತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ, ಅತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ವಾಸುದೇವ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ. ವಾಸುದೇವ, ಗುರು ಬಾಂಧವರ ಶಿರಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಸೆಣಸಾಡೆನ ಸೆಣಸಾಡೆನ. ಪರಮಾತ್ಮ, ಪಾರ್ಥ, ಏನೆಂದು ಹೇಳಲಿ? ನನ್ನ ಅಂಗ ಪ್ರತ್ಯಂಗಗಳಲ್ಲಿ ಧಾರಣ ಜ್ವಾಲೆಯು ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರಿಯಂತೆ ನನ್ನ ಮುಖ ಕೋಮಲವು ಬಾಡಿರುವುದು. ಶರೀರದಲ್ಲಿ ರೋಮಾಂಚನವು ಹುಟ್ಟುತ್ತಿರುವುದು. ವಾಸುದೇವ, ನಾನು ನೋಡುತ್ತಿರುವುದೇನು?
ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು. ಇವರಲ್ಲೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದು ನೀನು ಬಲ್ಲೆಯ ದೇವ. 3 ಲೋಕದ ಸಾರ್ವಭೌಮ ಪದವಿಗಾಗಿ ನಾನೀ ಜ್ಞಾತಿವರೆಗೆ ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂದಿರುಗಿಸು ಮಿತ್ರ, ನನಗೆ ಈ ಯುದ್ಧವೂ ಬೇಡ. ಈ ಉಸ್ಮಾನ ಸ್ವರದಲ್ಲಿ ಇಂಥ ಕಶ್ಮಲ ಭಾವವು ನಿನ್ನೇಕೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾಥನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲಿಂದ ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನಿನ್ನ ದೌರ್ಬಲ್ಯವನ್ನು ತಿಳಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜಾರ್ಹರಾದ ಇವರುಗಳ ಮೇಲೆ ನಾನು ಬಾಣವನ್ನು ತೊಡಲಾರೆ. ಗುರುವದಿಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಷ್ಠಕರವಾದುದು. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾನು ನಾಶ ಮಾಡಲಾರೆ. ವಾಸುದೇವ, ಸ್ವಜನವದಿಯೂ ನನಗೆ ಸಮ್ಮತವಿಲ್ಲ ದೇವ. ಯಾರನ್ನೂ ವಧಿಸುವುದು ಅರ್ಜುನ. ಅಳಿವಿಲ್ಲದೆ ಆತ್ಮನನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಟಿ ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಮತ್ತೊಂದು ದೇಹವನ್ನು ಆಶ್ರಯಿಸುವುದು. ದೇಹಕ್ಕೆ ಬಾಲ್ಯ ಯೌವನ ವಾರ್ಷಿಕ ವ್ರತಗಳು ಪ್ರಾಪ್ತವಾಗುವಂತೆ ಮನುಷ್ಯರಿಗೆ ಸಹಜವಾದದ್ದು. ಈ ಭೀಷ್ಮ ದ್ರೋಣ ನಾನು ನೀನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿರುವು, ಮುಂದೆಯೂ ಜನಿಸುವವು. ಜನ್ಮ ಮೃತ್ಯುಗಳು ಆತ್ಮನ ಅಂತರ ಪ್ರವಾಸಗಳು. ಹುಟ್ಟಿದವನಿಗೆ ಮರಣ, ಮೃತರಿಗೆ ಪುನರ್ಜನ್ಮ ನದಿರೇ ನಿಶ್ಚಿತವಾಗಿರುವುದು. ನೀನು ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯರ ಧರ್ಮ, ಆ ಧರ್ಮವನ್ನು ಪರಿಪಾಲಿಸ ಪಾರ್ಥ. ವಾಸುದೇವ, ಯುದ್ಧದ ಹೆಸರೆತ್ತಿದರೆ ನನ್ನ ಶರೀರದಲ್ಲಿ ರೋಮಾಂಚನವು ಕಂಪನವು ಉಂಟುತ್ತಿರುವುದು. ವಾಸುದೇವ, ನಾನು ಯುದ್ಧಕ್ಕಾಗಿ ಹೆದರುವುದಿಲ್ಲ. ಆದರೆ ಈ ಯುದ್ಧದಿಂದ ನನ್ನ ಶರೀರವು ರೋಮಾಂಚನವು ದುಶ್ಚಾಚ್ಯ ದಿಕ್ಕಿಳಿಂದ ಸರ್ವಾಂಗಗಳು ನಿಶ್ಚಿತವಾಗಿರುವು. ನಾನು ಹೇಳಿಯಲ್ಲ, ಆದರೂ ಈ ಪಾಪ ಭೀತಿಯಿಂದ ಯುದ್ಧ ವಿಮುಖರಾಗಿರುವನು. ಹೇಳು ದೇವ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೋ? ಪಾರ್ಥ, ಯುದ್ಧದ ಹೊರತು ಸ್ವಧರ್ಮ ಪಾಲನೆ ಪ್ರಾಣಿಗಳನ್ನಾದರೂ ತ್ಯಜಿಸಬಹುದು. ಅಧರ್ಮ ಅವಲನೇ ಅನಾರ್ಥಕಾರಿ ಅರ್ಜುನ. ನೀನು ಯುದ್ಧದಿಂದ ನಿವೃತ್ತರಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಶತ್ರುಗಳು ಹೇಳಿ ಎಂದು ಹೇಳಿಸುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ನೀನು ಕರ್ಮನಿಷ್ಠನಾಗಬೇಡ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯವೃಷ್ಟನಾಗಲು ನನಗೊಂದು ದಾರಿಯನ್ನು ತೋರಿಸು ದೇವ. ಧರ್ಮವು ಮಾನವನ ಜ್ಯೇಷ್ಠ ರಾಜಮಾರ್ಗ. ಇದೀಗ ತತ್ಪರತೆನಾಗು. ಫಲಾಫಲಗಳು ಚಿಂತಿಸಿದೆ ಅವನ ಫಲಗಳು ಚಿಂತಕರ ಹೋಮಿದವುದು. ಮಾನವನ ಧರ್ಮಕ್ಕೆ ಮಾತ್ರ ಅಧಿಕಾರ, ಫಲಾಫಲಗಳಿಗೂ ಕೊಡುವುದು ಅವನ ಅಧೀನ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ವಾಸುದೇವ, ನಾವು ಇಬ್ಬರು ಅನೇಕ ಸಾರಿ ಹೇಲೋಕದಲ್ಲಿ ಜನಿಸಿರುವವು, ಮುಂದೆಯೂ ಜನಿಸುವವು. ಅವುಗಳ ನೆನಪು ನನಗಿರುವುದು, ಅವುಗಳ ನೆನಪು ನಿನಗಿಲ್ಲ. ನಾನು ಪಂಚಭೂತಗಳಿಗೆ ಹೊಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮ ಉದ್ಧಾರವಾಗುವುದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ದುಷ್ಟರ ನಾಶ, ಶಿಷ್ಟರ ಪರಿಪಾಲನೆ, ಧರ್ಮ ಸಂಸ್ಥಾಪನೆ ಇವುಗಳೇ ನನ್ನ ಅವತಾರದ ಉದ್ದೇಶಗಳು. ವಾಸುದೇವ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸುವ ಮಹಾಮಹಿಮ. ಕಿರೀಟಿ, ನಾನು ಮಾಯಾರೂಪಿ ದರಿದ್ರ ಎನಿಸಿ ಸರ್ವಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವ ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಬೀಸುವ ಜಗತ್ತನ್ನೇ ವ್ಯಾಪಿಸುವನು. ಮನೋಬುದ್ಧಿ ಅಹಂಕಾರ ತ್ರಿಗುಣಾತ್ಮ ರೂಪದಿಂದ ಪ್ರಭಾವ ಪಳೆಯ ಉದಯ ಉನೇಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತಾಮಿಯಾದ ಪರವಸ್ತು ನಾನು. ದಾರದಲ್ಲಿ ಮಣಿಸಮೋಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತ್ಸಾಹಕವಾಗಿರುವುದು. ನೀರಿನಲ್ಲಿ ರಸಾತ್ಮಕನು, ಚಂದ್ರ ಸೂರ್ಯರ ನನ್ನ ಕಾಂತಿ. ವೇದಗಳಲ್ಲಿ ಸಮವೋ, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗವೂ ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲಿ ಒಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ತಿಥಿ ಪ್ರಳಯಗಳು ನಡೆಯುತ್ತಿರುವುದು. ವಾಸುದೇವ, ಈ ದಿವ್ಯವಾಣಿಯಿಂದ, ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ಹೃದಯದ ಅಂಧಕಾರ ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡುದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ग्लानिर्भवति भारत अभ्युत्थानमधर्मस्य
तदात्मानं सृजाम्यहम् परित्राणाय साधूनां विनाशाय च दुष्कृताम् धर्म संस्थापनार्थाय संभवामि युगे युगे। ಶರಣರ ಪೊರೆಯೋ ಜೀವನ ನಿಧಿಯೇ ಪರಮಾತ್ಮ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ಪರಮಾತ್ಮ ದಾರಿ ಕಾಣದೆ ನೊಂದು ಬಳಲಿದೆ ನಂದಿಯ ಕರುಣಿಸು ನೀ ರಾಧಾರಮಣ ನಂದಿಯ ಕರುಣಿಸು ನೀ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಿಸಿ ಕರಗಳ ಬೇಡುವೆ ದೇವ ಜೋಡಿಸಿ ಕರಗಳ ಬೇಡುವೆ ದೇವ ಮಾಡು ಕೃಪೆಯನು ಮಾಮರಯನ್ನೋಳು ಮಾಡು ಕೃಪೆಯನು ಪರಮಾತ್ಮ ಮಾಡು ಕೃಪೆಯನು ಮಾಮರಯನ್ನೋಳು ಭೀಕರ ರೂಪದ ಬೇಗೆಯ ಸಹಿವೆ ಭೀಕರ ರೂಪದ ಬೇಗೆಯ ಸಹಿವೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಗಾಂಧಿಯ ಕರುಣಿಸು ನೀ ರಾಧಾರಮಣ ಗಾಂಧಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ ವಾಸುದೇವ ನಿನ್ನ ಈ ಭಯಂಕರವಾದ ರೂಪವನ್ನು ನಾನು ಧಾರಣ ಮಾಡಲಾರೆ ನಿನ್ನ ಬೇಗರೆ ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡಿ ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ಭಯವನ್ನು ಬಿಟ್ಟು ಪ್ರಾಣಸಕ ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು ಇದರಿಂದ ನಿನ್ನ ಹೃದಯವು ಶಾಂತವಾಗುವುದು ನೀ ತೆಗೆದುಕೋ ಧನುರ್ಭಾರಗಳು ಮುಳುಗಿಸು ಜಯ ವೈರಿಯನ್ನು ಅಪ್ಪಣೆ ದೇವ ಸಿದ್ಧನಾಗಿರುವೆನು
4 ದಿನಗಳನ್ನು ಹಂಬಲಿಸುತ್ತಿದ್ದೇನೆ. ಅದು ಹೇಗೆ ಲಭಿಸಿತು? ಸುಂದರಿ, ಸ್ವಾಮಿ. ನಿನ್ನ ದೇವರ ದರ್ಶನವನ್ನೇನೋ ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿ ಹೇಳು. ಸ್ವಾಮಿ, ನನ್ನ ಸರ್ವಸ್ವವನ್ನು ನಿಮಗೆ ಕೊಟ್ಟಿರುವೆನು. ಇನ್ನು ನನ್ನದಾಗ ಏನು ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲ ಸ್ವಾಮಿ. ವರವಾದೆಯೇನೇ ಸ್ವಾಮಿ, ವಧುವಾದೆಯೇನೇ ನಿಜವೇ ಸ್ವಾಮಿ? ಪ್ರತಿ ಜನ್ಮದಲ್ಲೂ ಆಹಾ, ನೀನಲ್ಲವಳೇನೆ ಪ್ರಿಯ. ಸ್ವಾಮಿ, ವರವಾದೆಯೇನೇ ವಧುವಾದೆಯೇನೇ ಪ್ರತಿ ಜನ್ಮದಲ್ಲೂ ನೀನಲ್ಲವಳೇನೆ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ನನಗಿನ್ನರಿ ನನಗಿನ್ನರಿ ನನಗಿನ್ನರಿಯೇ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ಮನಮಂಜರಿ ರಾಜಕುಮಾರಿ ಪ್ರಾಣೇಶ್ವರಿ. ನಿನ್ನ ಮಾತೆ ಅನುರಾಗದ ರಾಗ ಮಾಡಿದೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ಮಾತೆ ಅನುರಾಗದ ರಾಗ ಮಾಡಿದೆ, ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ. ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ, ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ. ಸಾರಂಗಕ್ಕೆ ಸಾರಂಗಕ್ಕೆ ನೋಟ ಸಾಲ ಕಣ್ಣಿಗೆ. ವರವಾದೆಯೇ ವಧುವಾದೆಯೇ ಪ್ರತಿ ಜನ್ಮದಲ್ಲೂ ನೀನಲ್ಲವಳೇನೆ. ಸುರ ಸುಂದರಿ ಸುರ ಸುಂದರಿ ಸುರ ಸುಂದರಿಯೇ ನನಗಿನ್ನರಿ ನನಗಿನ್ನರಿ ನನಗಿನ್ನರಿಯೇ.
ಮಗಳಾದೆ. ಪ್ರಾಣೇಶ್ವರಿ ಪ್ರಾಣೇಶ್ವರಿ, ನನ್ನಲ್ಲಿ ನೂರಾರು ಆಸೆಯ ತಂದೆ, ನನ್ನಲ್ಲಿ ನೂರಾರು ಆಸೆಯ ತಂದೆ, ವರಬಾಲೆಯೇ ವಧುಬಾಲೆಯೇ, ಪ್ರತಿ ಜನ್ಮದಲ್ಲೋ ನೀ ನನ್ನವಳೇನೆ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ನನಗೆಂದರೆ ನನಗೆಂದರೆ ನನಗೆಂದರಿಯೇ. ಸ್ವಾಮಿ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸುವಳೆ. ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನು, ನಿನ್ನ ಇಚ್ಛೆಯಂತೆ ನಾನು ನಡೆಯುವೆನು ಸ್ವಾಮಿ. ಸ್ವಾಮಿ, ನಾನೇ ಆಯ್ದು ತಂದು ಕಟ್ಟಿದ ಈ ಹೂ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನನಾಗಿ ನೀಲಿ ಭಾನಿನ ಚಂದಿರ ಧರೆಗೆ ಹಿಡಿದು ಸ್ವಾಮಿ, ನೀಲಿ ಭಾನಿನ ಚಂದಿರ ಧರೆಗೆ ಸ್ವಾಮಿ, ಪ್ರಾಣೇಶ್ವರ, ನೀಲಿ ಭಾನಿನ ಚಂದಿರ ಧರೆಗೆ ಕಣ್ಣೋಟ ಮಾನ
ಓ ಕಣ್ಮಣಿಗೆ ಭೂಲೋಕ ಸುಂದರಿಯೇ. ಘಮ ಘಮ ಘಮಿಸಿದ ಗಮಕಗಳು ನಲ್ಲೆ ನಿನ್ನ ನಡೆಯೊಳಗೆ. ಘಮ ಘಮ ಘಮಿಸಿದ ಗಮಕಗಳು ನಲ್ಲೆ ನಿನ್ನ ನಡೆಯೊಳಗೆ. ಕಲಿಸಿದ ಸುತಿಲಯ ಗಾಸಗಳು ನಲ್ಲೆ ನಿನ್ನ ಮಾತೊಳಗೆ. ಕಲಿಸಿದ ಸುತಿಲಯ ಗಾಸಗಳು ನಲ್ಲೆ ನಿನ್ನ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನ ಬಳಿ. ಕಣ್ಮಣ್ಣಿಗೆ ಓ ಕಣ್ಮಣ್ಣಿಗೆ ಅನುರಾಗವೇ ಮನೆಗೆ. ಕಣ್ಮಣ್ಣಿಗೆ ಓ ಕಣ್ಮಣ್ಣಿಗೆ ಭೂಲೋಕ ಸುಂದರಿಯೇ. ಭೂಲೋಕ ಸುಂದರಿಯೇ. ಭೂಲೋಕ ಸುಂದರಿಯೇ. ಪ್ರೇಯಸಿ, ಸ್ವಾಮಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಾತುಕರೆಯನ್ನು ನಿರ್ವಹಿಸಬೇಕಾಗಿದೆ. ಈ ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ಸಮಯವಿಲ್ಲ. ಏನು ಮಾಡಲಿ? ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆಯಬಾರದಿದೆಯಾ? ಉತ್ತರ, ಸ್ವಾಮಿ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವನು. ನನ್ನನ್ನು ತಡೆಯಬೇಡ. ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡಬಲ್ಲೆಯಾ? ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ಆತ್ಮ ತಂದು ವಿವಾಹ ಕಾಲದಲ್ಲಿ ಆ ಬಲರಾಮನಲ್ಲಿ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು ಸ್ವಾಮಿ. ಈ ಅಭಿಮನ್ಯುವಿನ ಪ್ರಿಯರಾಣಿ ಸ್ವರ ಸಂಗೀತದವಾಣಿ ಸೌಗಂಧದ ಪರಿಮಳ ಚೆಲ್ಲುನೇ ಮನಕಾನಂದ ನೀಡುವ ಮನಕಾನಂದ ನೀಡುವ ಮಂದಾರ ಪ್ರೇಮದ ಸುಮರಾಣಿ ನನ್ನೊಡನೆ ಕೂಡಿ ಬಾ. ನನ್ನೊಡನೆ ಕೂಡಿ ಬಾ. ಸೋತೆ ನಾನು ನಿನ್ನಂದ
ಸೋತೆನೋ ಸೋತೆ ನಾನು ಮಂದಾರ ಬಾ ಸಿಂಧೂರ ರಾಣಿ ಬಾ ನೀ ಎನ್ನ ಪ್ರೇಮದ ಸುಮರಾಣಿ ನನ್ನೊಡನೆ ಕೂಡಿ ಬಾ ನನ್ನೊಡನೆ ಕೂಡಿ ಬಾ ನನ್ನಂತರಂಗವಾ ನಾಯಲ್ಲ ಬಲ್ಲೆನು ನಿಜ ಕೇಳುತ್ತೇನೆ ನನ್ನೊಲವು ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನು ನಿಜ ಕೇಳುತ್ತೇನೆ ನನ್ನೊಲವು ಶೃಂಗಾರ ನಿನ್ನ ಅಂದವನ್ನು ವರ್ಣಿಸ ಚಂದ ಶೃಂಗಾರ ನಿನ್ನ ಅಂದವನ್ನು ವರ್ಣಿಸ ಚಂದ ನಿನ್ನಂದಕ್ಕೆ ಸೋತೆನೋ ಸೋತೆನಾ ಓಹೋ, ಯುದ್ಧಕ್ಕಾಗಿ ಈ ಹೊಸ ಬೆಲ್ಲನ್ನು ತಂದಂತಿದೆ. ಇದರೊಂದು ಬಾರಿ ಇದೇ ಇರಿಸಲಿ ಸ್ವಾಮಿ. ಉತ್ತರ ಇಲ್ಲಿ ಕೊಡು. ಆಹಾ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವದಲ್ಲ. ಆಹಾ, ಆನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮಲ ಸಾಯಿನಿ, ಈ ನಿನ್ನ ಹೃದಯ ಮದುವೆ ನನಗೆ ಆಶಯವನ್ನು ಕೊಡಬಾರದೆ. ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಕಾಂತೆ ನಿನ್ನಯ ಮನವೋ ಆಹಾ, ಅಡಿ ಮಾಡುವವೇನೆ ನಿನ್ನೆ ಕರಗಳು
ಕಾಂತ ನಿನ್ನಯ ಮನವೋ ಮೋಹಿಸಿದೆ ನಿನ್ನನ್ನು, ಕಾಂತ ನಿನ್ನಯ ಮನವೋ ಮೋಹಿಸಿದೆ ನಿನ್ನನ್ನು, ಅಡಿ ಮಾಡುವ ಬೇನೆ ನಿನ್ನೆ ಕರಗಳು, ಅಡಿ ಮಾಡುವ ಬೇನೆ ನಿನ್ನೆ ಕರಗಳು. ಬಾರೆ ಇದು ಉಪವಾಸದ ಸಮಯ ಎಲ್ಲ ಉತ್ತವರ. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಹೃದಯಹೀನನಾದ ವಿಧಿ ಹಾಸ್ಯಪ್ರಿಯಾದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿರ್ಮಿಸಿದ ದಾತನೇ ಪರಸ್ಪರ ಸಂಬಂಧವಿಲ್ಲದ ಎರಡು ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿದೆ. ಈಗ ವೀರಪತ್ನಿಯಾದ ವೀರಾಂಗನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗುತ್ತಾರನು ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ಪಾಲನೆ ಮಾಡು. ಸುಖ ಸವಿಪ್ರೇಮ ಬನದ ಸ್ವಾಮಿ,
ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂದನೆ ತೋಳಿಂದ ಬಳಸಲೆ ನಿಜವನುಡಿಯಲೆ ನನ್ನಾನಲ್ಲೇ ಮನರಂಗೋ ಚಲ್ಲಿದೆ ನಿಜವನುಡಿಯಲೆ ನನ್ನಾನಲ್ಲೇ ಪ್ರೇಮರಂಗೋ ಚಲ್ಲಿದೆ ನಿನ್ನ ನಗುವೋ ನನ್ನ ಮನವೋ ನಿನ್ನ ನಗುವೋ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಪ್ರಿಯೇಶ್, ಹಾಗಾದ್ರೆ ಸಂತೋಷ ಚಿತ್ರಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರವು ಸ್ವಲ್ಪ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಅದರಲ್ಲಿಯೂ ಪ್ರಚಂಡ ದಾನದಂತೆ ಮನಸ್ಸಿನ ದುಃಖವನ್ನು ಬಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ನನ್ನ ಪತಿಯನ್ನು ಬಿಡ್ಕೊಳ್ಳಾರದು ಪತ್ನಿಯು ವಿರಾಗನ ಎನಿಸಿಕೊಳ್ಳಬಲ್ಲಳೆ ಸ್ವಾಮಿ. ಆಹಾ ಸ್ವಾಮಿ. ಪ್ರಿಯತಮೇ, ಪ್ರಿಯತಮ, ಸೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ. ಆಕಾಶ ತಾರೆ ಆಡೋಣ ಬಾರೆ, ಮೈ ಮನವು ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ನನ್ನ ಮನವು ಒಂದಾಗಿದೆ, ನನ್ನ ಮನವು ಹಗುರಾಗಿದೆ.
ನಿನ್ನಂದವನ್ನೇ ಕಣ್ತುಂಬುತ್ತ ಮನಮನವು ಅದುರಾಗಿದೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡುವೆ ನಾನು ಸುಮಧುರ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದೆಂದು ಹೇಳಿ ಪ್ರೇಯಸಿ. ಅಳಲಿಲ್ಲ ಸ್ವಾಮಿ, ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರು. ಕೈಯಾರ ನನ್ನ ಕಣ್ಗಳನ್ನು ಕಿತ್ತು ನಿಮ್ಮ ಚಡದ ಸಮರ್ಪಿಸುವುದು ಸ್ವಾಮಿ. ಉತ್ತರ, ನೀನು ಹಾಕಿದ ಈ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳೆದವನು ನನಗೇನು ಒಪ್ಪದಿಲ್ಲ. ಗಾನಗೋಗಿಲೆ ಸೌಂದರ್ಯ ಪ್ರೇಮ ಸೌಂದರ್ಯ So
ಮೈತ್ರಿಯೇ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಸೌಂದರ್ಯ ರಾಣಿ ಪ್ರೇಮಾನುರಾಗಿಣಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಶ್ರೀಹರಿಯ ಜಯ ಮಂಗಳದಾಯಕ ಹರಿಯ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ರಮಣ ಗೋವಿಂದೋ ಆಂಜನೇಯ ವರದ ಗೋವಿಂದೋ ವೆಂಕಟೇಶ್ವರ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದೋ ಶಾರದಾಂಬೆ ನಿನ್ನ ಪಾದ ಕರ್ಪಿತವಾಗಲಿ ಗೋವಿಂದೋ ಶ್ರೀಕೃಷ್ಣ ಪರಮಾತ್ಮಕ್ಕೆ ಜಯ ನಮ ಪಾರ್ವತಿ ಪದೇ ಮಾರುತಿಕನ ಬೆಳಗಾಕಿ ಏನೇ ಬರಲಿ